ನಮಸ್ಕಾರ ವೀಕ್ಷಕರೇ, ಕನ್ನಡ ಲೈವ್ ಚಾನೆಲ್ನ ಎಲ್ಲಾ ವೀಕ್ಷಕರನ್ನ ಆತ್ಮ ಸ್ವಾಗತ. ನಾನು ನಿಮ್ಮ ಸುಮಾ ದೀಪಕ್. ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಆರ್ಥಿಕ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆಪ್ಪ, ಹಣದ ಸಮಸ್ಯೆ ಬಹಳ ಆಗ್ತಾ ಇದೆ. ಏನ್ ಮಾಡಿದ್ರು ಕೂಡ ನಾನು ವ್ಯಾಪಾರ ಮಾಡುವಂತಹ ನನಗೆ ಹಾಕಿ ವ್ಯಾಪಾರಕ್ಕೆ ಅಂತ ಹಾಕಿರುವಂತಹ ಬಂಡವಾಳಕ್ಕೆ ತಕ್ಕ ಹಾಕಿ ನಮಗೆ ಲಾಭ ಬರ್ತಾ ಇಲ್ಲ, ಎಷ್ಟು ಮಾಡಿದ ಸಮಸ್ಯೆ ನೀಗ್ತಾನೆ ಇಲ್ಲ, ಇದರಿಂದ ಇನ್ನು ಸಾಲ ಹೆಚ್ಚಾಗ್ತದೆ, ಈ ಒಂದು ಆರ್ಥಿಕ ಸಮಸ್ಯೆ ನನಗೆ ಯಾವಾಗ ಸುಧಾರಣೆ ಆಗ್ತದೆ ಏನು ಅನ್ನುವಂತಹ ಒಂದು ವಿಚಾರ ಗಂಭೀರವಾದಂತದ್ದು. ವೀಕ್ಷಕರೇ, ಹಾಗಾಗಿ ಇಂತಹ ಒಂದು ಸಮಸ್ಯೆನ ನಾವು ಈ ರೀತಿಯಾದಂತಹ ಒಂದು ಪರಿಹಾರವನ್ನು ಮಾಡಿಕೊಳ್ಳೋದ್ರ ಮೂಲಕ ನಾವು ಇದರಿಂದ ನಾವು ಆರಾಮಾಗಿರ್ಬೋದು ಅಂತ ಹೇಳ್ಬೋದು. ಹಾಗಾಗಿ ತುಂಬಾ ಸಮಾಜದಿಂದ ಕೂಡಿದೆ, ನಮಗೆ ಏನ್ ಮಾಡ್ಬೇಕು ಏನು ಅಂತ ಹೇಳ್ತಿರ್ತಾರಲ್ಲ, ಅಂತವರು ಈ ಒಂದು ಪರಿಹಾರ ಮಾಡಿಕೊಳ್ಳಿ. ಅದು ಸಹ ಈ ಒಂದು ಬುಧವಾರದ ದಿನದಂದು ಈ ಒಂದು ತುಳಸಿ ಮಾತೆಗೆ ಪೂಜೆ ಸಲ್ಲಿಸೋದ್ರ ಮೂಲಕ ನಾವು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಬಹುದು. ವೀಕ್ಷಕರೇ, ಹೌದು, ಬಹಳ ಕಡಿಮೆ ವೆಚ್ಚದಲ್ಲಿ ಆಗುವಂತಹ ಈ ಒಂದು ಪರಿಹಾರ, ಆದ್ರೆ ಫಲ ಅತ್ಯದ್ಭುತವಾಗಿದೆ. ವೀಕ್ಷಕರೇ, ಹಾಗಾಗಿ ಈ ರೀತಿಯಾದಂತಹ ಪರಿಹಾರವನ್ನು ನೀವು ಬುಧವಾರದಿಂದ ಮಾಡಿಕೊಳ್ಳಿ. ನೀವು ತುಳಸಿ ಮಾತೆಗೆ ಪೂಜೆ ಸಲ್ಲಿಸಬೇಕು ಅಂತ ಹೇಳಿದೆ ನಿಮಗೆ, ಕಾರಣ ತುಳಸಿ ಮಾತೆ ಅದನ್ನು ನಾವು ಅದರ ಸಮ ಅಂತ ಹೇಳ್ಕೊಂಡು ನಾವು ಶ್ರೀ ಲಕ್ಷ್ಮೀ ದೇವಿ ಮಹಾಲಕ್ಷ್ಮೀ ದೇವಿನ ನಾವು ಆ ಒಂದು ತುಳಸಿ ಮಾತೆಲೆ ಕಾಣ್ತೇವೆ. ಕಾರಣ ತುಳಸಿ ಮಾತೆ ನಮ್ಮ ಮನೆಯನ್ನು ರಕ್ಷಣೆ ಮಾಡುವಂತಹ ಮಾತೆ. ವೀಕ್ಷಕರೇ, ಹಾಗಾಗಿ ಆ ಒಂದು ತುಳಸಿ ಮಾತೆ ನಮ್ಮ ಮನೆಯ ಎದುರು ಭಾಗದಲ್ಲಿ ನಾವು ಮನೆಯ ಮುಂಭಾಗದಲ್ಲೇ ಇಟ್ಟುಕೊಂಡಿರ್ತೇವೆ. ಇನ್ನೂ ಅಕ್ಕಪಕ್ಕ ಜಾಗ ಇರುವವರು ಅಲ್ಲೆಲ್ಲ ಹಾಕಿರ್ತಾರೆ, ಆದ್ರೂ ಸಹ ಮುಖ್ಯವಾಗಿ ನಾವು ಮನೆ ಮುಂಬಾಗಿಲಿಗೆ ಒಂದು ತುಳಸಿ ಕಟ್ಟೆ ಅಂತಾನೆ ಮಾಡಿರ್ತಾರೆ ಕೆಲವು ಜನ. ಇಲ್ಲ ಅಂತಂದ್ರೆ ಈ ಒಂದು ಸಣ್ಣ ಸಣ್ಣ ಪಾಟ್ಗಳಲ್ಲಿ ಅದನ್ನ ತಂದು ಆ ಮನೆ ಮುಂಬಾಗಿಲಿಗೆ ಇಡ್ತಾರೆ. ಕಾರಣ ಆ ಒಂದು ತುಳಸಿ ದೇವಿ ನಮ್ಮ ಮನೆಯನ್ನ ಹಾಗೂ ನಮ್ಮ ಕುಟುಂಬದನ್ನ ರಕ್ಷಣೆ ಮಾಡ್ತಾರೆ. ವೀಕ್ಷಕರೇ, ಖಂಡಿತ, ಈ ಮಾತು ತುಂಬಾ ಖಂಡಿತ. ಹಾಗಾಗಿ ಈ ಒಂದು ಪರಿಹಾರವು ಸಹ ಈ ಒಂದು ಶ್ರೀ ತುಳಸಿ ಮಾತೆಗೆ ಸಮವಾಗಿರುವಂತಹ ಶ್ರೀ ಮಹಾಲಕ್ಷ್ಮಿ, ತುಳಸಿ ಮಾತೆಯು ಸಹ ಮಹಾಲಕ್ಷ್ಮಿನೇ. ಹಾಗಾಗಿ ಈ ಒಂದು ಮಹಾಲಕ್ಷ್ಮಿಯ ಕೃಪೆ ನಮಗೆ ಬೇಕು. ಹಾಗಾಗಿ ವೀಕ್ಷಕರೇ, ಈ ಮಹಾಲಕ್ಷ್ಮಿ ಶ್ರೀ ವಿಷ್ಣುವಿನ ಪ್ರಿಯವಳು, ಶ್ರೀ ಭಗವಾನ್ ಶ್ರೀ ವಿಷ್ಣುವಿನ ಪ್ರಿಯ ಯಾರು, ಲಕ್ಷ್ಮೀ ದೇವಿ. ಹಾಗಾಗಿ ಈ ರೀತಿಯಾದಂತಹ ನಾವು ಪರಿಹಾರ ಮಾಡಿಕೊಂಡ್ರೆ ಖಂಡಿತ ನಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ಬೋದು. ಇಂತಹ ಆರ್ಥಿಕ ಸಮಸ್ಯೆ ಹೆಚ್ಚು ಆಗ್ತಾ ಇದ್ದವರಿಗೆ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋ ಅಂತ ಹೇಳ್ತಾರಲ್ಲ, ಅಂತವರು ಕಡಿಮೆ ವೆಚ್ಚದಲ್ಲಿ ಅತ್ಯದ್ಭುತವಾದಂತಹ ಫಲವನ್ನು ಪಡೆಯಬಹುದು. ವೀಕ್ಷಕರೇ, ಈ ಒಂದು ತುಳಸಿ ಮಾತೆಗೆ ನಾವು ಪೂಜೆ ಸಲ್ಲಿಸಬೇಕಾದ್ರೆ ಪ್ರತಿದಿನ ಸಾಮಾನ್ಯವಾಗಿ ಎಲ್ಲಾ ಮನೆಯಲ್ಲೂ ಸಹ ಈ ಒಂದು ಹೆಣ್ಣು ಮಕ್ಕಳು ತುಳಸಿ ಮಾತೆಗೆ ಪೂಜೆ ಸಲ್ಲಿಸ್ತಾರೆ, ಇಲ್ಲ ಅನ್ನೋದಿಲ್ಲ. ಇನ್ನು ಕೆಲಸಕ್ಕೆ ಹೋಗುವಂತಹ ಮಹಿಳೆಯರು ಅವರಿಗೆ ಯಾವ ಟೈಮ್ನಲ್ಲಿ ಆಗ್ತದೆ ಆವಾಗ ಅವರು ಅಂದ್ರೆ ಬೆಳಗಿನ ಜಾವದಲ್ಲಿ ಆ ಒಂದು ಸಮಯದಲ್ಲಿ ಅವರು ಪೂಜೆ ಸಲ್ಲಿಸ್ಕೊಂಡು ಹೋಗ್ತಿರ್ತಾರೆ. ಇನ್ನು ವಾಪಸ್ ಸಾಯಂಕಾಲದ ಸಮಯದಲ್ಲಿ ದೀಪಾರಾಧನೆ ಕೂಡ ಮಾಡ್ತಾರೆ, ಬಹಳ ಒಳ್ಳೇದು. ವೀಕ್ಷಕರೇ, ಮನೆಯಲ್ಲಿ ಎಂತಹದೇ ಏನೇ ಸಮಸ್ಯೆ ಇದ್ರೂ ಕೂಡ ಆ ಒಂದು ತುಳಸಿ ಮಾತೆ ಆ ಒಂದು ದೇವಿಗೆ ನಾವು ಸಲ್ಲಿಸಿ ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೇದು. ನಮ್ಮನ್ನ ಕಾಯ್ತಾಳೆ ವೀಕ್ಷಕರೇ ಆ ಒಂದು ತಾಯಿ. ಹಾಗಾಗಿ ಈ ರೀತಿಯಾದಂತಹ ಆರ್ಥಿಕ ಸಮಸ್ಯೆಯಿಂದ ಕೂಡಿರುವಂತಹವರು, ಹಾಗೆ ಬಹಳ ಸಮಸ್ಯೆ, ಅದು ಒಂದೇ ಸಮಸ್ಯೆ ಅಂತಿಲ್ಲ, ಮನೆಯಲ್ಲಿಯೂ ಕೂಡ ನಕಾರಾತ್ಮಕತೆ ಉಂಟಾಗ್ತಿರ್ತದೆ, ಯಾಕೋ ಏನು ಮಕ್ಕಳು ಸಹ ಹೇಳಿದ ಮಾತು ಕೇಳೋದಿಲ್ಲ ಅಂತ, ಈ ರೀತಿ ಸಣ್ಣ ಪುಟ್ಟ ಸಮಸ್ಯೆ ಕಿರಿಕಿರಿ ಎಲ್ಲವೂ ಸಹ ಆ ಒಂದು ಮಾತೆಯ ಮುಂದೆ ನಾವು ಸಂಕಲ್ಪ ಮಾಡಿಕೊಳ್ಬೇಕು. ಹಾಗಾಗಿ ವೀಕ್ಷಕರೇ, ಈ ಒಂದು ತುಳಸಿ ಮಾತೆಗೆ ನಾವು ಈ ಒಂದು ಸಾಯಂಕಾಲದ ಸಮಯದಲ್ಲಿ ದೀಪಾರಾಧನೆ ಕೂಡ ಮಾಡ್ತೇವೆ, ಬೆಳಗ್ಗೆನೂ ಸಹ ಮಾಡ್ತಾರೆ. ಇನ್ನು ಒಳ್ಳೇದು ಅಂತಂದ್ರೆ ನಾವು ಮನೆಯಲ್ಲಿ ದೀಪಾರಾಧನೆ ಮಾಡ್ತೀವಲ್ಲ, ಅದೇ ಒಂದು ಸಮಯದಲ್ಲೂ ಸಹ ನಾವು ಲಕ್ಷ್ಮೀ ತುಳಸಿ ದೇವಿಗೆ ನಾವು ದೀಪಾರಾಧನೆ ಮಾಡಿದ್ರೆ ಬಹಳ ಒಳ್ಳೇದು. ಹಾಗಾಗಿ ಆ ಒಂದು ತುಳಸಿ ದೇವಿಗೆ ಅರಿಶಿನ ಕುಂಕುಮ ಹೂಗಳನ್ನ ಇಟ್ಟು ಗಂಧವನ್ನು ಹಚ್ಚಿ ಈ ರೀತಿ ನಾವು ಪೂಜೆಯನ್ನು ಸಲ್ಲಿಸ್ತೇವೆ, ಖಂಡಿತ ಅದ್ರ ಫಲ ಕೂಡ ಎಲ್ಲರಿಗೂ ಸಹ ಗೊತ್ತಿರುವಂತದ್ದೇ. ಹಾಗಾಗಿ ವೀಕ್ಷಕರೇ, ಈ ಒಂದು ತುಳಸಿ ಮಾತೆಯ ಮಂತ್ರವನ್ನು ನಾವು ಹೇಳಿಕೊಂಡು ನಾವು ಆ ಒಂದು ತುಳಸಿ ಮಾತೆಯ ಒಂದು ಗಿಡದ ಬುಡದಲ್ಲಿರುವಂತಹ ಮಣ್ಣನ್ನ ನಾವು ಒಂದು ಮುಷ್ಟಿಯಷ್ಟು ತೆಗೆದುಕೊಳ್ಳಬೇಕು. ಹಾಗಾಗಿ ಆ ಒಂದು ತುಳಸಿ ಮಾತೆಯ ಮಂತ್ರವನ್ನು ನಾನು ನಿಮಗೆ ತಿಳಿಸುತ್ತೇನೆ. ವೀಕ್ಷಕರೇ, ಆ ತುಳಸಿ ಮಾತೆಯ ಮಂತ್ರ, ಓಂ ತುಳಸಿಯಾಯ ವಿದ್ಮಹೆ ತ್ರಿಪುರಾಯ ಧೀಮಹೆ ತನ್ನೋದಂತ ಪ್ರಚೋದಯಾತ್, ಈ ರೀತಿಯಾದಂತಹ ಮಂತ್ರವನ್ನು ನಾವು ಹೇಳಿಕೊಂಡು ಆ ಒಂದು ತುಳಸಿ ಮಾತೆಗೆ ನಮಸ್ಕರಿಸಿ ಆ ಒಂದು ತುಳಸಿ ಮಾತೆಯ ಮಧ್ಯಭಾಗದಲ್ಲಿರುವಂತಹ ತುಳಸಿ ಗಿಡದ ಮಧ್ಯಭಾಗದಲ್ಲಿರುವಂತಹ ಮಣ್ಣನ್ನು ಒಂದು ಮುಷ್ಟಿಯನ್ನು ತೆಗೆದುಕೊಂಡು ಅದನ್ನು ನಾವು ಈ ಒಂದು ಕೆಂಪು ಬಣ್ಣದ ಚೌಕಾಕಾರದಲ್ಲಿರುವಂತಹ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಬೇಕು, ಕೆಂಪು ಕಲರೇ ಇರಬೇಕು. ಹಾಗಾಗಿ ಈ ರೀತಿಯಾದಂತಹ ಮಣ್ಣನ್ನು ಆ ಮುಷ್ಟಿ ಮಣ್ಣನ್ನು ತೆಗೆದುಕೊಂಡು ಆ ಒಂದು ಬಟ್ಟೆಯಲ್ಲಿ ಹಾಕಿ ಗಂಟು ಕಟ್ಟಿ ಅದನ್ನು ನಿಮ್ಮ ಮನೆಯ ಮುಖ್ಯ ಬಾಗಿಲು ಸಿಂಹದ್ವಾರ ಅಂತ ಏನು ಹೇಳ್ತೀವಲ್ಲ, ಆ ಒಂದು ಸಿಂಹದ್ವಾರದ ಮೇಲ್ಭಾಗದಲ್ಲಿ ಅದನ್ನು ಕಟ್ಟಿ. ವೀಕ್ಷಕರೇ, ಖಂಡಿತ ಎಂತಹ ದೋಷ ಉಂಟಾಗುವುದಿಲ್ಲ, ಹಾಗೆ ಏನೇ ಇದ್ರೂ ಕೂಡ ಅದು ಹೊರಗೆ ಹೋಗ್ತದೆ. ಅದೇ ರೀತಿ ಆ ಒಂದು ತಾಯಿ ನಮ್ಮ ಮನೆಯ ಒಳಗೂ ಸಹ ಕಾಯ್ತಾ ಇರ್ತಾಳೆ, ಎಂತಹ ಸಮಸ್ಯೆ ಇದ್ರೂ ಕೂಡ ಆ ಒಂದು ತಾಯಿ ನಿಲ್ಲಿಸ್ತಾಳೆ ಅನ್ನುವಂತಹ ಒಂದು ವಿಚಾರ. ವೀಕ್ಷಕರೇ,
ಹಾಗಾಗಿ ಎಂಥದಕ್ಕೂ ಕೂಡ ಭಯ ಪಡುವಂಥದ್ದಿರೋದಿಲ್ಲ ವೀಕ್ಷಕರೇ. ಇನ್ನು ಈ ಒಂದು ತುಳಸಿ ಎಷ್ಟು ಅತ್ಯದ್ಭುತ ಅಂತಂದರೆ ಎಲ್ಲರಿಗೂ ಸಹ ಗೊತ್ತಿದೆ, ಹೇಳುವಂತಹ ಅವಶ್ಯಕತೆ ಇಲ್ಲ ಖಂಡಿತ. ಆದರೂ ಸಹ ಈ ಒಂದು ಆಯುರ್ವೇದ ಔಷಧದಲ್ಲಂತೂ ತುಂಬ ತುಂಬ ನಂಬರ್ 1 ಸ್ಥಾನದಲ್ಲಿದೆ ಅಂತ ಹೇಳ್ಬೋದು ವೀಕ್ಷಕರೇ. ತುಳಸಿ ಮಾತೆ ಪ್ರತಿಯೊಂದಕ್ಕೂ ಸಹ ಈ ಒಂದು ಮನೆ ಮದ್ದುಗಳಂತೂ ಬಹಳಷ್ಟು ಬಹಳಷ್ಟು ಜನ ಈ ಮನೆಯಲ್ಲಿ ಹಿರಿಯರು ಇರ್ತಾರಲ್ಲ ಅಂಥವ್ರಿಗೆ ಒಂದು ಕೆಮ್ಮಿಗಾಗಲಿ, ಸಣ್ಣ ಸಣ್ಣ ಮಕ್ಕಳು ಕೆಮ್ತಾ ಇದ್ರೆ ಒಂದೆರಡು ಎಲೆ ತೆಗೆದು ತೊಳೆದು ಅದನ್ನ ತಿನ್ನಿಸ್ತಾ ಇರ್ತಾರೆ ಮಕ್ಕಳಿಗೆ, ತಾವು ಸಹ ತಿಂತಾ ಇರ್ತಾರೆ. ಈ ರೀತಿಯಾಗಿ ತುಂಬಾ ಅದ್ಭುತವಾದಂತಹ ಫಲ ಇದೆ ವೀಕ್ಷಕರೇ ಈ ತುಳಸಿ ಮಾತೆ. ಅದೇ ರೀತಿಯಾಗಿ ಈ ನಾವು ಈ ಒಂದು ಪರಿಹಾರವನ್ನು ನಾವು ಕಡಿಮೆ ವೆಚ್ಚದಲ್ಲಿ ನಮ್ಮ ಮನೆಗೂ ಸಹ ನಾವು ನೋಡ್ಕೋಬೇಕು ಇಂಥದ್ದೆಲ್ಲ ಇರ್ತದೆ ವಿಚಾರ. ಹಾಗಾಗಿ ವೆಚ್ಚ ಬಹಳ ಆಗಬಾರ್ದು, ಕಡಿಮೆ ವೆಚ್ಚದಲ್ಲಿ ಆಗಬೇಕು. ಹಾಗೇನೆ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಕೂಡ ನಾವು ಸುಧಾರಿಸ್ಕೋಬೇಕು ಅನ್ನೋದಾದ್ರೆ ಈ ರೀತಿಯಾದಂತಹ ಪರಿಹಾರ ಮಾಡಿಕೊಳ್ಳಿ ಬುಧವಾರದಿಂದ, ಖಂಡಿತ ನಿಮಗೆ ಒಳ್ಳೇದಾಗ್ತದೆ. ಇನ್ನು ಹಣದ ಏನು ನಿಮಗೆ ಅಭಾವ ತೋರ್ತಾ ಇರ್ತದಲ್ಲ ಅದು ಕೂಡ ಕಡಿಮೆ ಆಗುತ್ತೆ. ಹಣ ಅನ್ನೋದು ಕೂಡ ನಿಮ್ಮ ಕೈಯಲ್ಲಿ ನಿಲ್ಲುತ್ತದೆ. ಈ ರೀತಿಯಾದಂತಹ ಪರಿಹಾರವನ್ನು ಮಾಡಿಕೊಳ್ಳಿ. ಅದೇ ರೀತಿ ನಿಮ್ಮ ಮನೆಯನ್ನು ಸಹ ಒಂದು ತಾಯಿ ಕಾಯ್ತಾಳೆ ಅಂತ ಹೇಳ್ಬೋದು. ಹಾಗಾಗಿ ವೀಕ್ಷಕರೇ ಈ ಒಂದು ತುಳಸಿ ಮಾತೆ ಲಕ್ಷ್ಮೀ ದೇವಿ ಸಮಾನ ಅಂತ ಹೇಳ್ತೀವಿ. ಲಕ್ಷ್ಮೀ ದೇವಿನೇ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿನೇ. ಹಾಗಾಗಿ ಲಕ್ಷ್ಮೀ ದೇವಿಗೆ ಪ್ರಿಯರು ಶ್ರೀ ವಿಷ್ಣು ಇರ್ತಾನೆ. ಹಾಗಾಗಿ ಇದೆಲ್ಲವೂ ಸಹ ಒಂದಿಕ್ಕೊಂದು ಜಾಯಿನ್ ಇರ್ತದೆ ವೀಕ್ಷಕರೇ. ಹಾಗಾಗಿ ಈ ರೀತಿಯಾದಂತಹ ನಾವು ತುಳಸಿ ಗಿಡವನ್ನು ನಾವು ಪೂಜೆ ಸಲ್ಲಿಸಬೇಕು. ಸಲ್ಲಿಸಿದಂತಹ ಇಂತಹ ಒಂದು ಪರಿಹಾರ ಮಾಡಿಕೊಂಡ್ರೆ ಖಂಡಿತ ಅತ್ಯದ್ಭುತ ಫಲವನ್ನು ನಾವು ಕಾಣ್ಬೋದು ವೀಕ್ಷಕರೇ. ಇನ್ನು ಇದೇ ರೀತಿಯಾಗಿ ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಿ ವೀಕ್ಷಕರೇ. ಧನ್ಯವಾದ.